ಪುಟ್ಟರಂಗ ಶೆಟ್ಟಿ ಮಾನ್ಯ ಅಧ್ಯಕ್ಷರೇ, ನನ್ನ ಇದಕ್ಕೆ ಉತ್ತರನೇ ಬಂದಿಲ್ಲ. ಇಲ್ಲ ಉತ್ತರ ಭಾಳ ಇಂಪಾರ್ಟೆಂಟ್ ಆದ್ದು. ಇದು ಉತ್ತರವನ್ನು ತರಿಸ್ಕೊಡ್ತಾರ? ಅಲ್ಲಲ್ಲ, ಇದು ಯಾಕಂದ್ರೆ ನಮ್ಮಲ್ಲಿ ಕೊರೋನಾದಲ್ಲಿ 36 ಜನ ಮೃತಪಟ್ಟರು. ಅವತ್ತು ನಾ ಸರ್ಕಾರದಿಂದ ಇದು ಕೊಲೆ ಆಯಿತು ಅನ್ನೋ ಮಟ್ಟಕ್ಕೆ ಅದು ಚರ್ಚೆ ಆಗಿದೆ. ಅದ್ರ ಬಗ್ಗೆ ನನಗೆ ಸಮಗ್ರವಾದ ಮಾಹಿತಿ ಕೊಟ್ಟರೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತಲ್ಲ. ಸರಿ, ಉತ್ತರ ತರಿಸ್ಕೊಡ್ತೇವೆ, ಉತ್ತರ ತರಿಸ್ಕೊಡ್ತೇವೆ. ಶ್ರೀಮತಿ ಶಾರದಾಪುರ ನಾಯಕ ಬಸನಗೌಡ ತುರಿಯಾಳ ಅವರು. ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಮಸ್ಕಿ ತಾಲೂಕು ರಚನೆಯಾಗಿ 17-18 ಮಸ್ಕಿ ತಾಲೂಕು ಹೊಸದಾಗಿ ರಚನೆ ಆಗಿದೆ. ಇವತ್ತು ಅಲ್ಲಿ ಆಡಳಿತ ನಡೆಸಲಿಕ್ಕೆ ಇವತ್ತು ಎಲ್ಲ ಇಲಾಖೆಗಳು 3 ತಾಲೂಕುಗಳಿಗೆ ಒಳಪಡುವುದರಿಂದ ಜನರಿಗೆ ಭಾಳಷ್ಟು ಕಷ್ಟ ಆಗ್ತದೆ. ಎಲ್ಲ ಇಲಾಖೆಗಳು ಒಂದು ಕಡೆ ಸೇರಬೇಕಾದ್ರೆ ಅಲ್ಲಿ ಇನ್ನೂ ಅಲ್ಲಿ ಜಾಗದ ಒಂದು ಹಸ್ತಾಂತರವನ್ನು ಕೂಡ ಈಗಾಗಲೇ ನಾವು ನೀರಾವರಿ ಇಲಾಖೆಯಿಂದ ನೀರಾವರಿ ಇಲಾಖೆಯಲ್ಲಿ ಜಾಗವನ್ನು ಕೇಳಿದ್ದೇವೆ. ನಮ್ಮ ಹಾಗಾಗಿ ಆ ಜಾಗದಲ್ಲಿ ಒಂದು ಮಿನಿ ವಿಧಾನಸೌಧವನ್ನು ಕಟ್ಟಬೇಕಂತೇಳಿ ಕಂದಾಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಸಚಿವರು, ಮಾನ್ಯ ಅಧ್ಯಕ್ಷರೇ, ನೀರಾವರಿ ಇಲಾಖೆಯವ್ರ ಜೊತೆಗೆ ಜಾಗ ಅದ್ಲಿ ಬದಲು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ನಡೀತಾ ಇದೆ. 5 ಎಕರೆ ನೀರಾವರಿ ಇಲಾಖೆಗೆ ಸೇರಿದ ಜಾಗವನ್ನು ಕಂದಾಯ ಇಲಾಖೆಗೆ ತಗೊಂಡು ಅವರಿಗೆ ಪರ್ಯಾಯ ಜಾಗ ಕೊಡಬೇಕು ಅಂಥೇಳಿ. ಸೊ ಜಾಗ ತೆಗೆದುಕೊಳ್ಳೋದು ಇನ್ನೂ ಪೂರ್ಣ ಆಗಿಲ್ಲ. ತಕ್ಷಣ ನಾನು ನಮ್ಮ ಇಲಾಖೆಯವರಿಗೆ ಸೂಚನೆ ಕೊಟ್ಟು ತಕ್ಷಣ ಜಾಗವನ್ನು ಅದ್ಲಿ ಬದಲಿ ಮಾಡಿಕೊಂಡು ಅಲ್ಲಿ ಮಿನಿ ವಿಧಾನಸೌಧ ಕಟ್ಟೋದಕ್ಕೆ ಜಾಗವನ್ನು ಮೊದಲಿಗೆ ತಕ್ಷಣ ಖಾತ್ರಿ ಮಾಡಿಕೊಳ್ಳೋದಕ್ಕೆ ನಾವೆಲ್ಲ ಕ್ರಮವನ್ನು ತಗೊಳ್ತೇವೆ. ಆ ನಂತರ ಉಳಿದಿದ್ದು ಮುಂದಿನ ಪ್ರಕ್ರಿಯೆ. ಈಗ ಜಾಗನೇ ಇನ್ನೂ ಅದ್ಲಿ ಬದಲಿ ಆಗ್ತಾ ಇದೆ. ಆ ಬದಲಿ ಆಗಬೇಕು ಅಂತ ಅವ್ರು ಏನು ಹೇಳಿದ್ದಾರೆ ಅದನ್ನು ಪೂರ್ಣಗೊಳಿಸಿ ಅವರಿಗೆ ಪರ್ಯಾಯ ಜಾಗವನ್ನು ಕೊಡೋದನ್ನು ತಕ್ಷಣ ಮಾಡ್ತೇವೆ. ನೀವು ಫಾಲೋ ಅಪ್ ಮಾಡಿರಿ ನೋಡ್ರ. ಇಲ್ಲ, ನಾ ಫಾಲೋ ಅಪ್ ಮಾಡಿರಿ. ಅದು ಆದ ತಕ್ಷಣ ಬೇರೆ ಮತ್ತೇನು ಮಾಡಬೇಕು ಅದನ್ನು ಕಂದಾಯ ಮಂತ್ರಿಗಳು ಮಾಡ್ತಾರೆ. ಭಾಳಷ್ಟು ವರ್ಷಗಳಿಂದ ತಮಗೆ ಹೇಳಿದಾಗಿ ಈಗಾಗಲೇ ಉತ್ತರವನ್ನೇನು ಒದಗಿಸಿದ್ರಿ. ಈಗಾಗಲೇ ತಮ್ಮ ಇಲಾಖೆಯಲ್ಲಿ ಆ ಒಂದು ಜಾಗದ ಬದಲಾವಣೆ ಒಂದು ಕೆಲಸ ಇವತ್ತು ತಮ್ಮ ಇಲಾಖೆಗೆ ಕಳಿಸಿಕೊಡಲಾಗಿದೆ. ಆದಷ್ಟು ಶೀಘ್ರವಾಗಿ ಇವತ್ತು ಮಸ್ಕಿ ಕ್ಷೇತ್ರದ ಉಪಚುನಾವಣೆಯ ಸಂದರ್ಭದಲ್ಲಿ ಭಾಳಷ್ಟು ನಾವು ಅಲ್ಲೇ ಭರವಸೆಗಳನ್ನು ಕೊಟ್ಟು ಇವತ್ತು ಜನರಿಗೆ ಭರವಸೆಯನ್ನು ಕೊಟ್ಟಿದ್ದೀರಿ. ಇವತ್ತು ಯಾವುದೂ ಕೆಲಸಗಳು ಹಿಂದಿನ ಸರ್ಕಾರದಲ್ಲಿ ಇವತ್ತು ತಾರತಮ್ಯ ಮಾಡಿ ಇವತ್ತು BJP ಅವರು ನಮಗೆ ಭಾಳಷ್ಟು 20 ತಿಂಗಳಲ್ಲಿ ಯಾವುದೋ ಒಂದು ಕಾರ್ಯಕ್ರಮವನ್ನು ಕೊಡಲಿಕ್ಕಾಗಿಲ್ಲ. ಹಾಗಾಗಿ ಈಗ ನಮ್ಮ ಸರ್ಕಾರ ಬಂದಿರೋದ್ರಿಂದ ಆದಷ್ಟು ಶೀಘ್ರವಾಗಿ ಮಾಡ್ತಾರೆ. ಇಲ್ಲ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಅನುದಾನಿತ ಶಾಲೆಗಳಿಗೆ ಶಿಕ್ಷಕರ ಕೊರತೆ ಮತ್ತು ಅವ್ರನ್ನ ನೇಮಕ ಮಾಡಲಿಕ್ಕೆ ಸರ್ಕಾರದ ಗಮನಕ್ಕೆ ಬಂದಿದೆ ಅಂತೇಳಿ ಕೇಳಿದ್ದೆ. ಉತ್ತರ ಒದಗಿಸಿದ್ದಾರೆ. ಅವರು ಬಹುತೇಕ 2015 ಏನು ಅಲ್ಲಿವರೆಗೆ ಇರತಕ್ಕಂಥ ವರದಿಯನ್ನು ಉತ್ತರದಲ್ಲಿ ಕೊಟ್ಟಂಗೆ ಕಾಣಿಸುತ್ತೆ. ನಮ್ಮ ವಿಚಾರ ಏನಿದೆ, ಯಾವ ಸರ್ಕಾರ ಏನು ಈಗ 2015 ನಿರ್ಬಂಧ ಹೇರಿದೆ ಯಾವುದೇ ಶಿಕ್ಷಕರನ್ನು ನೇಮಕ ಮಾಡಬಾರ್ದು ಅನ್ನೋ ವಿಚಾರದಲ್ಲಿ, ಆ ರೀತಿಯಾಗಿ ಅಲ್ಲಿರ್ತಕ್ಕಂಥ ಭಾಳಷ್ಟು ಶಿಕ್ಷಣ ಸಂಸ್ಥೆಗಳು, ಅದರಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಯಾವ ಶಿಕ್ಷಣ ಸಂಸ್ಥೆಗಳು, ಆ ಭಾಗದ ಎಲ್ಲ ಮಠಾಧೀಶರು ಮತ್ತು ಅನೇಕ ಖಾಸಗಿ ಸಂಸ್ಥೆಯವರು ಏನು ಪ್ರಾರಂಭ ಮಾಡಿದಂಥ ಶಿಕ್ಷಣ ಸಂಸ್ಥೆ ಇವತ್ತು ಭಾಳಷ್ಟು ತೊಂದರೆಗಳಿದ್ದವು. ಮತ್ತು ಅವನ್ನೆಲ್ಲ ನಿವಾರಣೆ ಮಾಡಬೇಕಾದ್ರೆ ಇವರು ಸನ್ಮಾನ್ಯ ಸರ್ಕಾರ ಇದ್ರ ಬಗ್ಗೆ ಯೋಗ್ಯ ಕ್ರಮ ತೆಗೆದುಕೊಳ್ಬೇಕು. ನಾ 2015 ಪ್ರಶ್ನೆ ಬಗ್ಗೆ ಕೇಳಿಲ್ಲ ನಾನು. ಇವತ್ತು ಅವರು ಸರ್ಕಾರ ಯಾವಾಗ ಈ 2015 ನಿರ್ಬಂಧ ಹೇರಿದಂಥ ಆದೇಶವನ್ನು ಮತ್ತೆ ಸಡಲ್ ಮಾಡ್ತಾರೋ ಇಲ್ಲೋ, ಯಾವಾಗ ಮಾಡ್ತಾರೆ ಅದು ಉತ್ತರ ನಂಬಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ನೀಡಿದ್ದೀವಿ. ಮಾನ್ಯ ಸದಸ್ಯರು ಸ್ವಲ್ಪ ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡಿದೆ. ಯಾಕಂದರೆ 2015 ಸಡಿಲಗೊಳಿಸಿದೆ.
2015 ಏನು ಖಾಲಿ ಹುದ್ದೆಗಳಿತ್ತಲ್ಲ ಅದನ್ನು ಸಡಿಲಗೊಳಿಸಿದ್ದೇವೆ. ತಾವು ಏನು ಕೇಳ್ತಾ ಇದ್ರಿ ಮುಂದೆ ಅದರ ನಂತರ ಅಲ್ಲ ಅದರ ನಾನು ಓದ್ತೀನಿ ಒಂದು ನಿಮಿಷ ತಮಗೆ ಅಲ್ಲ ಇಲ್ಲಿ ಓದಿನ ನಾನು ಓದಿನ್ರಿ. ಹಾಂ ಈಗ ಆದ್ಮೇಲೆ ಯಾವ ದಿನಾಂಕದಿಂದ ಸಡಿಲ ಆರ್ಥಿಕ ಮಿತಿಯನ್ನು ಸಡಿಲಗೊಳಿಸಿ 2015 ಇದ್ದಂಥ ಇದನ್ನು ಸಡಿಲಗೊಳಿಸಿ ಅದನ್ನು ಯಾವ ತಾರೀಕಿನಿಂದ 31/12/2015 ಖಾಸಗಿ ಅನುದಾನಿತ ಪ್ರೌಢಶಾಲೆ ಮತ್ತು ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ನಿಧನ ನಿವೃತ್ತಿ ರಾಜೀನಾಮೆ ಮತ್ತು ಇತರ ಕಾರಣಗಳಿಂದ ತೆರವಾದಂಥ ವಿವಿಧ ಬೋಧಕ ಹುದ್ದೆಗಳಿಗೆ ಸರ್ಕಾರವು ಆರ್ಥಿಕ ಮಿತಿಯನ್ನು ಸಡಿಲಿಸಿ ನಿಗದಿತ ಕಾರ್ಯವರು ಅರ್ಹ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಅವಕಾಶ ಕಲ್ಪಿಸಿದೆ. 2015 ಏನಿತ್ತಲ್ಲ ಅದಕ್ಕೆ ಪರಿಗಣಿಸಿ ಕೊಟ್ಟಿದೆ. ವರೆಗೆ ಅದು ಅಲ್ಲಿವರೆಗೆ 2015 ನಂತರ 15 ಅದನ್ನ ಹೇಳಿಕೆ ಅದನ್ನು 2015 ನಂತರ ಯಾವಾಗ ಸಡಲ್ ಮಾಡಿರಿ? ಸನ್ಮಾನ್ಯ 2015 ಕೊಟ್ಟಿದೆ ಸದ್ಯ ಸನ್ಮಾನ್ಯ ಅಧ್ಯಕ್ಷರೇ, ಅದು ಎಲ್ಲರಿಗೂ ಗುರುತು. ಈಗ ನಂತರದ ಅವ್ರು ಕೇಳ್ತಾ ಇದ್ದಾರೆ. ನಾನು ಮತ್ತು ಪ್ರೌಢಶಿಕ್ಷಣ ಸಚಿವರ ಪರವಾಗಿ ಉತ್ತರವನ್ನು ಕೊಡ್ತಾ ಇದ್ದೀನಿ. ಅವ್ರ ಜೊತೆ ಚರ್ಚೆ ಮಾಡಿ ಇವತ್ತು ಸಹ ಮನೆ ಸದಸ್ಯರ ಜೊತೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನು ಕ್ರಮ ಕೈಗೊತ ಅದನ್ನು ಉತ್ತರವನ್ನು ಒದಗಿಸ್ತಾರೆ. ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಭಾಳ ಮುಖ್ಯವಾದಂಥ ಸಮಸ್ಯೆಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಇವೆಲ್ಲ ಭಾಳ. ನಮ್ಮೆಲ್ಲ ಶಾಲೆಗಳು ಕಳೆದ ಈಗ 2018 ಕಳೆದ 8 ಯಾವುದೇ ಯಾರು ನಿವೃತ್ತಿ ಆಗಿರ್ತಾರೆ ಮರಣ ಹೊಂದಿರ್ತಾರೆ ಯಾವುದೇ ಹುದ್ದೆಗಳನ್ನು ನಾವು ಭರ್ತಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಶಿಕ್ಷಣ ಸಂಸ್ಥೆಗಳು ಯಾವ ರೀತಿ ನಡೆಸ್ಬೇಕು, ನಾವು ಅಲ್ಲಿರ್ತಕ್ಕಂಥ ತೊಂದರೆ ಯಾವ ರೀತಿಯಾಗಿರ್ತೈತಿ, ಅದನ್ನು ಎಲ್ಲ ಸರ್ಕಾರ ಅದ್ರ ಬಗ್ಗೆ ವಿಚಾರ ಮಾಡಬೇಕಲ್ಲ. ಒಂದು ಕಡೆ ಸಾಕಷ್ಟು ಸರ್ಕಾರ ಈ ಶಿಕ್ಷಣದ ಬಗ್ಗೆ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಎಲ್ಲ ವಿಚಾರಗಳನ್ನು ಹೇಳ್ತೀರಿ. ಇವತ್ತು ಬಹುತೇಕ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಒಂದು ವೇಳೆ ಅವತ್ತಿನ ಸಂದರ್ಭದಲ್ಲಿ ನಮ್ಮ ಮಠಾಧೀಶರು ಮತ್ತು ಉಳಿದಂಥ ನಮ್ಮ ಎಲ್ಲ ಅವ್ರ ಸಂಸ್ಥೆನೂ ಇದೆ, BLD ಸಂಸ್ಥೆ ಆಗಲಿ, ಬಸವೇಶ್ವರ ಸಂಸ್ಥೆ ಆಗಲಿ, KLS ಸಂಸ್ಥೆ ಆಗಲಿ, ಇವೆಲ್ಲ ಸಂಸ್ಥೆಗಳು ಅವತ್ತು ಶಿಕ್ಷಣ ರಂಗದಲ್ಲಿ ಪ್ರವೇಶ ಮಾಡಲಿಲ್ಲ ಅಂದರೆ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಭಾಳಷ್ಟು ತೊಂದರೆಯನ್ನು ಅನುಭವಿಸ್ತಿದ್ವಿ. ಆವಾಗ ಸರ್ಕಾರ ನಮಗೆ ಅಷ್ಟು ರೀತಿಯಿಂದ ಸಹಾಯ ಸಹಕಾರ ನೀಡಿದ್ದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಬಂದವು, ಎಲ್ಲ ಬಂದವು. ಇವು 100 ಇತಿಹಾಸದ ಸಂಸ್ಥೆಗಳದಾವು. ಆ ಸಂಸ್ಥೆಗಳನ್ನು ನಾವು ಅವನ್ನು ಮುಂದುವರಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕಲ್ಲ. ಯಾವ ಕಾರಣಕ್ಕೆ ಇದರಲ್ಲಿ ಇನ್ನೊಂದು ನಾನು ಸನ್ಮಾನ್ಯ ಈ ಸರ್ಕಾರದ ಗಮನಕ್ಕೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಕೂಡ ನಮ್ಮ ಪ್ರಣಾಳಿಕೆಯಲ್ಲಿ ಏನು ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ 250 ಏನು ಹುದ್ದೆಗಳು ಖಾಲಿ ಅದಾವೆ, ಅದರ ಜೊತೆ ನಮ್ಮ ಬ್ಯಾಕ್ಲಾಗನ್ನು ತುಂಬತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದೇನು. ಇಂಥ ಎಲ್ಲ ಸಂದರ್ಭ ಇದ್ದಾಗ ಅವನ್ನೆಲ್ಲ ಸ್ವಲ್ಪ ಅವನ್ನೆಲ್ಲ ಸೆಟಲ್ ಮಾಡಿದ್ರೆ ಆ ಭಾಗದ ಜನರಿಗೆ ಅನುಕೂಲ ಆಗ್ತೈತೆ ಅನ್ನೋ ಮಾತನ್ನು ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೆ. ಸನ್ಮಾನ್ಯ ಸಭಾಪತಿಗಳೇ, ಮಾನ್ಯ ಉಪಸಭಾಧಿಪತಿಗಳೇ, ಮಾನ್ಯ ಶಾಸಕರು ಹೇಳಿದಂಗೆ ಈ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಮತ್ತು ಅದರಲ್ಲಿ ಕಿತ್ತೂರು ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರನೂ ಕೂಡ ತಮ್ಗೆ ಗೊತ್ತಿದೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅಲ್ಲಿ ಬರೇ KLS ಸಂಸ್ಥೆ, BLD ಸಂಸ್ಥೆ, ಬಸವೇಶ್ವರ ವಿದ್ಯಾವರ್ಧಕ ಸಂಘ ಈ ಸಂಸ್ಥೆಗಳನ್ನು ಹೊರತುಪಡಿಸಿನೂ ಕೂಡ ಪ್ರತಿಯೊಂದು ಗ್ರಾಮದಲ್ಲಿನೂ ಕೂಡ ಶಾಲೆಗಳನ್ನ, ಪ್ರಾಥಮಿಕ ಶಾಲೆಗಳನ್ನ, ಹೈಸ್ಕೂಲ್ಗಳನ್ನ ತೆಗೆದುಕೊಂಡು ಶಿಕ್ಷಣ ಒದಗಿಸಿದೆ. ಯಾಕಂದರೆ ಈ ಕಡೆ ಹಳೆ ಮೈಸೂರಲ್ಲಿ ಮೈಸೂರು ಮಹಾರಾಜರು ಆ ಒಂದು ಕೆಲಸವನ್ನು ಮಾಡಿದರು. ಹೀಗಾಗಿ ಅಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾಡಿದರೆ ಅದನ್ನು ಅವ್ರು ಹೇಳುವಂಥದ್ದು ಸರಿ ಇದೆ. ಈಗ 15 ಇದನ್ನು ಆರ್ಥಿಕ ಮಿತಿಯನ್ನು ಸಡಿಲಗೊಳಿಸಿ ಅವನು ತುಂಬಿಕೊಳ್ಳೋಕ್ಕೆ ಅವಕಾಶ ಇದೆ. ತದನಂತರದ ಏನು 15 ಇಲ್ಲಿ 23 ಏನು ಕ್ರಮ ಕೈಗೊಳ್ಬೇಕು ಅದನ್ನು ಗೌರವಾಂತ ಸಚಿವರು ಏನಿದ್ದಾರೆ ಅವರ ಸಚಿವರ ಜೊತೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅವತ್ತು ದಿವಸ ಆರ್ಥಿಕ ಇಲಾಖೆಯನ್ನು ಕೂಡ ಅದಕ್ಕೆ ಸಮ್ಮತ ನೀಡಬೇಕಾಗ್ತದೆ. ಆದರೆ ಒಂದು ಮಾನ್ಯ ಸದಸ್ಯರು ಹೇಳುವಂಥದ್ದು ಭಾಳ ಅತ್ಯಂತ ಸೂಕ್ತವಾಗಿದೆ. ಅಲ್ಲಿ ಸರ್ಕಾರ ಅನುದಾನಿತ ಶಿಕ್ಷಣ ಸಂಸ್ಥೆಗಳಂದ್ರೆ ಸರ್ಕಾರ ಇದ್ದ ಹಾಗೇನೆ, ಸರ್ಕಾರ ಬೇರೆ ಸ್ಯಾಲರಿ ಗಂಟೆ ಅಷ್ಟೇ ಕೊಡ್ತದೆ ಅಲ್ಲಿ, ಸ್ಯಾಲರಿ ಗಂಟೆಗಿಂತ ಜಾಸ್ತಿ ನಾವೇನು ಕೊಡೋದಿಲ್ಲ ಅವರಿಗೆ. ಈಗ ಅಲ್ಲೆಲ್ಲ ಬಿಲ್ಡಿಂಗ್ಸು ಅವ್ರದ್ದೇ ಇರ್ತದೆ, ಮತ್ತೊಂದು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಅವ್ರದ್ದೇ ಇರ್ತದೆ, ಎಲ್ಲನೂ ಕೂಡ ಇದು ಮಾಡ್ತಾರೆ, ಡೆವಲಪ್ಮೆಂಟು ಕೂಡ ಅವರೇ ಮಾಡ್ತಾರೆ, ರಿಪೇರಿ ಕೂಡ ಅವರೇ ಮಾಡ್ತಾರೆ. ಕೇವಲ ಸ್ಯಾಲರಿ ಗ್ಯಾಂಟ್ ಕೊಡುವಂಥದ್ದು ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಮತ್ತು ಸರ್ಕಾರದ ಶಿಕ್ಷಣ ಸಂಸ್ಥೆಗಳು ಯಾವುದೇ ಭೇದವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಇದನ್ನು ವಿಚಾರ ಇಟ್ಕೊಂಡು ನಾನು ಕೂಡ ಅದು ಸಚಿವರಿಗೆ ಜೊತೆ ಇದನ್ನು ಅವ್ರ ಮಾನ್ಯ ಶಾಸಕರು ನಾನು ಕೂಡ ಸಚಿವನಾಗಿ ಪಾಲ್ಗೊಳ್ತೇನೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದಕ್ಕೆ ಏನು ಸೂಕ್ತವಾದಂಥ ಪರಿಹಾರ ಹುಡುಕಿಸೋಕ್ಕೆ ಪ್ರಯತ್ನ ಮಾಡ್ತೇನೆ.